ಮತ್ತು ಇದೇ ಗಣಪತಿ ಸವಿತೆಯ ಶಿಸ್ತು ಅದನ್ನು ಅರಿತು ಹೋಗಿ ಇಲ್ಲಿಂದ ಮರೆತು ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸರ್. ನಿನ್ನ ಯೌವನವನ್ನು ನೋಡ್ತಿದ್ರೆ ಮತ್ತೆ ಮತ್ತೆ ಹೆಚ್ಚಾಗುವುದು ನನ್ನ ಕಾಮದ ಮತ್ತು ಸವಿತ ಆಡೋಣ ಪ್ರಣಯ. ಮುಂದೆ ಬಂದು ನಿಂತರೆ ತಿಳಿಯುವುದು ಅವನ ಬಣ್ಣ. ನನ್ನ ಹಳ್ಳಿ ಅವನ ಬಾಳಿಗೆ ಸಿಲುಕಾದರೆ ಸುಮ್ಮನೆಯಿಂದ ಹೋಗ್ಬೋದು. ಇಲ್ವಾದ್ರೆ ನನ್ನ ಇಲ್ಲಿಗೆ ಬಂದೆ ನಿಲ್ಲವನು ನಿನ್ನನ್ನು ಮೆಟ್ಟಿ ನೀನು ಇಲ್ಲಿ ನಿಲ್ಲಬೇಕಾದ್ರೆ ಇರಬೇಕು ನಿನ್ನ ಎದೆಯ ಗಟ್ಟಿ. ನಿನ್ನಂತಹ ಹತ್ತಾರು ಹೆಂಗಳೆಯರು ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈ ಸರದಾರನಿಗೆ ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತಿದೆ. ಅದನ್ನು ಗುಂಡಿಯಾಗಿ ಹೀರಿದರೆ ಬರುವುದು ಅದಕ್ಕೊಂದು ಬೆರಗು. ಕೇಳುತ್ತಿಲ್ಲವೇ ನನ್ನ ಕೂಗು ಸವಿತ ಮಾಡದೆ ಚಟ ತೀರಿಸಿಕೊಂಡು ಯಾಕಮ್ಮ ಇಂದಿನ ತಡೆಯಾಜ್ಞೆ? ನಾನು ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿ ಬಿಟ್ಟೇನಮ್ಮ. ಮತ್ತೇಕೆ ನಿಲ್ಲಿಸಿದೆಯೋ ಹೇಳಿ ಹೇಳಿ ಅಲ್ಲ ಹೇಳಿ. ಒಂದು ವೇಳೆ ನನ್ನ ತಂಗಿ ನನ್ನನ್ನು ಏನಾದರೂ ತಡೆಯದಿದ್ದರೆ ಹರಿಸಿ ಬಿರುತ್ತಿದ್ದೆ ರಕ್ತದ ಕೋಡಿ. ಕೋಡಿ ಕೋಡಿ ಹರಿಸುವ ಕಿಲಾಡೆ ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯ. ನನ್ನ ಮುಂದೆ ನಡೆಯಲಾರದ ನಿನ್ನ ಪೌರುಷ ನನಗೆ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ಈ ನನ್ನಣ್ಣಿಗೆ ಆನೆ ಹಾಕಿ ಯಾಕಮ್ಮ ತಡೆಯಾಜ್ಞೆ ಕೊಟ್ಟು ಬಿಟ್ಟೆ? ಇಲ್ಲಣ್ಣ, ನೀನು ಕೊಲಿಗಾರನ ಆಗೋದು ನನಗೆ ಇಷ್ಟವಿಲ್ಲಣ್ಣ. ನನ್ನ ತಂಗಿ ನಿನಗೆ ಪ್ರಾಣದಾನ ಹಿಡಿದಿದ್ದಾರೆ, ಬದುಕಿಕೋ ಒಂದೇ ಹೋಗರಿ. ಸುರಸುಂದರಿಯರ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕೊಲೆಗೈದ ಈ ಕಲಿಯುಗದ ಶಕುನಿಗೆ ಅನ್ನದಾನ. ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ ಧರ್ಮದ ನಾಡಲ್ಲ ಕರ್ಮದ ಕಾಡು. ಇಲ್ಲಿ ನೀನು ಧರ್ಮದ ಬೀಗಿದರೆ ಅದು ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ. ಇದನ್ನರಿತು ಹೆಜ್ಜೆ ಇಟ್ಟರೆ ಜಾಣ ಮರಿಯಾಗುವೆ. ಏ ಹೆಜ್ಜೆ ಹಿಡಿದು ಕಲಿಸುವ ಲಜ್ಜೆಯ ಮಗನೇ, ನಿನ್ನಂತ ತಾಮಾಂಧನಿಗೆ
ಜನ್ಮ ಬಿಟ್ಟ ತಾಯಿ ಸೂರ್ಯ ವಂಶವಿರಬೇಕು ಅಂದಾಗ ನಿನ್ನ ಬಾಯಿಯಿಂದ ಇಂಥ ಮಾತುಗಳು ಉಚ್ಚರಿಸುತ್ತಿದ್ದಾವೆ. ಉಚ್ಚರಿಸಿದರೆ ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು ಉಚ್ಚರಿಸಿದರೆ ಛಿದ್ರ ಛಿದ್ರವಾಗುವುದು ಈ ವಿಕ್ರಾಂತನ ಕೆಟ್ಟಿದೆ. ರವಿರಾಜ್, ನೀನು ಈ ಹಳ್ಳಿಗೆ ಹುಲಿಯಾಗಿರ್ಬೋದು, ಬಟ್ ನನಗಲ್ಲ. ಕೆಚ್ಚದೆ ಇದ್ದ ಗಂಡನೆಯ ಗರ್ತಿಯ ಮಗನೇ, ಯುದ್ಧ ಭೂಮಿಗೆ ಇಳಿದು ಬಾ. ಆವಾಗ ತಿಳಿಯುವುದು ಯಾರು ಹುಲಿ ಯಾರು ಇಲಿ ಎಂಬುದು. ಈ ವಿಕ್ರಾಂತನ ಪ್ರಳಯಪ್ರಪಾತದಲ್ಲಿ ಬಿದ್ದು ಬಲಿಯಾಗಬೇಡ. ಒಂದು ವೇಳೆ ಇಂದು ನನ್ನನ್ನು ನನ್ನ ತಂಗಿ ತಡೆಯದಿದ್ದರೆ ನಿನ್ನ ಒಂದೊಂದು ಪಾಪದ ಅವಯವಗಳನ್ನು ತುಂಡರಿಸಿ ಭರತೀಯರ ಕೊರಳಿಗೆ ಹಾಕಿ ಮಾದರಿಗೆ ಹಾಕಿ ಬಿಡುತ್ತಿದ್ದಾನೆ. ಲೇ ಗರತಿಯರ ಸಹೋದರನೇ, ನೀನು ತಿಳಿದಿರುವ ಗರತಿಯರು ಕೋಮಲ ಬಾಲಿ ತಾಳಲಾರದೆ ಒಂದು ದಿನ ನಿನಗೆ ಸೆರೆವಾಸಲು ಬಂದೇ ಬರುತ್ತಾರೆ. ಬಿ ಕೇರ್ಫುಲ್. ಹೋಗ್ಲಿ ಬಿಡಣ್ಣ, ಏಟು ಇಲ್ಲದವನ ವೇಗಿ ಅಂತ ಉಚ್ಚರಿಸಿದ್ದೆ ಸ್ವಾಭಾವಿಕ. ಅಣ್ಣ ಬಾ ಮನೆಗೆ ಹೋಗೋಣ. ಆಯ್ತು ನಡೆಯಮ್ಮ.